Welcome to English class. Second poem, The Friendly Cow. The Friendly Cow. First I will read the poem. The friendly cow, all red and white, I love with all my heart. She gives me cream with all her might, to eat with apple tart. She wanders loving here and there, and yet she cannot stray. All in the pleasant open air, the pleasant light of day, and blown by all the windows that pass, and wet with all the showers. She walks among the meadow grass and eats the meadow flowers. Robert Louis Stevenson. Again, I will read the poem. The friendly cow, all red and white, I love with all my heart. She gives me cream with all her might, to eat with apple tart. She wanders loving here and there, and yet she cannot stray. All in the pleasant open air, the pleasant light of day, and blown by all the winds that pass, and wet with all the showers. She walks among the meadow grass and eats the meadow flowers. Robert Louis Stevenson. Okay, observe carefully. The friendly cow, ತುಂಬ ಫ್ರೆಂಡ್ಲಿ ಆಗಿರುವಂತಹ, ತುಂಬ ಗೆಳೆಯ ರೀತಿ ಸ್ನೇಹ ಪರವಾಗಿರುವಂತಹ ಹಸು. ಅಂದರೆ ಅದು ತುಂಬ ನಮಗೆ ಫ್ರೆಂಡ್ ಥರ ಇರುವಂತಹ ಹಸು. ದ ಫ್ರೆಂಡ್ಲಿ ಕೌ, ಆಲ್ ರೆಡ್ ಆ್ಯಂಡ್ ವೈಟ್. ಅದು ಸೀದಾ ಗಿವನ್ ಪಿಕ್ಚರ್ ಆಫ್ ಕೌ. ಅಲ್ಲಿ ನೋಡಿ ಮಕ್ಕಳೇ, ಒಂದು ಕೌದು ಒಂದು ಪಿಕ್ಚರ್ ಕೊಟ್ಟಿದ್ದಾರೆ. ಅದರ ಮೇಲ್ಗಡೆ ರೆಡ್ ಕಲರ್ ಇದೆ, ಕೆಳಗಡೆ ವೈಟ್ ಕಲರ್ ಇದೆ. ಆಲ್ ರೆಡ್ ಆ್ಯಂಡ್ ವೈಟ್ ಕೌ. ಆ್ಯಂಡ್ ಐ ಲವ್ ವಿತ್ ಆಲ್ ಮೈ ಹಾರ್ಟ್. ನಾನು ಅದನ್ನು ಪೂರ್ತಿ ಹೃದಯದಿಂದ, ಮನಸ್ಫೂರ್ತಿಯಾಗಿ ನಾನು ಇಷ್ಟಪಡ್ತೇನೆ. ಐ ಲವ್ ವಿತ್ ಆಲ್ ಮೈ ಹಾರ್ಟ್. ಐ ಲವ್ ವಿತ್ ಆಲ್ ಮೈ ಹಾರ್ಟ್. ಐ ಲವ್ ವಿತ್ ಆಲ್ ಮೈ ಆರ್ಟ್. ನಾನು ಅದನ್ನು ಪೂರ್ಣ ಹೃದಯದಿಂದ ನಾನು ಇಷ್ಟಪಡ್ತೇನೆ. ಶಿ ಗಿವ್ಸ್ ಮೀ ಕ್ರೀಮ್. ಅವಳು ನನಗೆ, ಶಿ ಮೀನ್ಸ್ ಕೌ, ಹಸುನ ಇಲ್ಲಿ ಶಿ ಅಂತ ಕರಿತಾ ಇದ್ದಾರೆ. ಅವಳು ಗಿವ್ಸ್ ಮೀ ಕ್ರೀಮ್, ನನಗೆ ಕ್ರೀಮ್ ಅಂದರೆ ಕೆನೆ ಹಾಲನ್ನು ಕೊಡ್ತಾಳೆ. ವಿತ್ ಆಲ್ ಹರ್ ಮೈಟ್. ಆ ಕೆನೆ ಹಾಲನ್ನು ಕುಡಿಯೋದ್ರಿಂದ ನನಗೆ ವಿತ್ ಆಲ್ ಮೈ ಹರ್ ಮೈಟ್, ನನಗೆ ಎಲ್ಲ ಶಕ್ತಿ ಆ ಹಾಲಿಂದ ಸಿಗುತ್ತೆ. ವಿತ್ ಆಲ್ ಹರ್ ಮೈಟ್, ಅವಳ ಎಲ್ಲ ಶಕ್ತಿಯಿಂದ, ಆ ಹಸುವಿನ ಶಕ್ತಿ ಆ ಹಾಲಿನ ಕೆನೆಯಲ್ಲಿ ಸಿಗುತ್ತೆ. ವಿತ್ ಆಲ್ ಹರ್ ಮೈಟ್, ಅವಳ ಶಕ್ತಿನೇ ನನಗೆ ಕೊಡ್ತಾಳೆ. ಟು ಈಟ್ ವಿತ್ ಆ್ಯಪಲ್ ಟ್ರ್ಯಾಟ್. ಆ್ಯಪಲ್ ಕೇಕ್ ಜೊತೆ, ಅಥವಾ ಆಪಲ್ ಟ್ರ್ಯಾಟ್ ಅಂತಂದರೆ ಕೇಕ್ ಅಂತ, ಆ ಥರದ್ರ ಜೊತೆ ಈ ಹಾಲಿನ ಕೆನೆನ ಹಚ್ಕೊಂಡು ತಿನ್ನಲಿಕ್ಕೆ ಹಸು ಅವಳ ಶಕ್ತಿಯನ್ನೇ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ ಪೋಯೆಟ್. ದ ಫ್ರೆಂಡ್ಲಿ ಕೌ, ಅದು ಒಂದು ನನಗೆ ಫ್ರೆಂಡ್ ಥರ ಇರುವಂತಹ ಕೌ. ಫ್ರೆಂಡ್ಲಿ ಕೌ, ಆಲ್ ರೆಡ್ ಆ್ಯಂಡ್ ವೈಟ್, ಅದು ಕೆಂಪು ಮತ್ತು ಬಿಳಿ ಬಣ್ಣದಿಂದ ಕೂಡಿರುವಂತಹ ಹಸು. ಕೌ ಮೀನ್ಸ್ ಹಸು. ಐ ಲವ್ ವಿತ್ ಆಲ್ ಮೈ ಹಾರ್ಟ್. ನಾನು ಅದನ್ನು ಪೂರ್ಣ ಮನಸ್ಸಿನಿಂದ, ಮನಸ್ಫೂರ್ತಿಯಾಗಿ ಇಷ್ಟಪಡ್ತೇನೆ. ಶಿ ಗಿವ್ಸ್ ಪಾಠ ಮಾಡ್ತೇನೆ. ಐ ಲವ್ ವಿತ್ ಆಲ್ ಮೈ ಹಾರ್ಟ್. ಐ ಲವ್ ವಿತ್ ಆಲ್ ಮೈ ಹಾರ್ಟ್. ನನ್ನ ಪೂರ್ಣ ಮನಸ್ಸಿನಿಂದ ನಾನು ಅದನ್ನು ಇಷ್ಟಪಡ್ತೇನೆ. ಶಿ ಗಿವ್ಸ್ ಮೀ ಕ್ರೀಮ್. ನನಗೆ ಅದು ಹಾಲಿನ ಕೆನೆಯನ್ನು ಕೊಡ್ತದೆ. ಶಿ ಗಿವ್ಸ್ ಮೀ ಕ್ರೀಮ್. ಶಿ ಅಂದರೆ ಕೌ, ಅವಳು ಗಿವ್ಸ್ ಮೀ ಕ್ರೀಮ್, ನನಗೆ ಹಾಲಿನ ಕೆನೆಯನ್ನು ಕೊಡ್ತಾಳೆ. ವಿತ್ ಆಲ್ ಹರ್ ಮೈಟ್, ಅವಳ ಎಲ್ಲ ಶಕ್ತಿನೂ ಆ ಕೆನೆಯಲ್ಲಿ ಇರುತ್ತೆ, ಹಾಲಿನ ಕೆನೆಯಲ್ಲಿ. ಅದನ್ನು ನನಗೆ ಕೊಡ್ತಾಳೆ. ಮೈಟ್ ಅಂದರೆ ಶಕ್ತಿ.
ಟು ಈಟ್ ವಿತ್ ಆ್ಯಪಲ್ ಟ್ರ್ಯಾಟ್, ನಾನು ಅದನ್ನು ಆ್ಯಪಲ್ ಟ್ರ್ಯಾಟ್ ಜೊತೆಗೆ ತಿಂತೇನೆ, ಆ್ಯಪಲ್ ಕೇಕ್ ಜೊತೆ ನಾನು ತಿಂತೀನಿ ಅಂತ ಹೇಳಿ ಪೋಯೆಟ್ ಹೇಳ್ತಾ ಇದ್ದಾರೆ. ಶಿ ವಂಡರ್ಸ್ ಲೋವಿಂಗ್ ಇಯರ್ ಆ್ಯಂಡ್ ದೇರ್, ಶಿ ವಂಡರ್ಸ್ ಲೋವಿಂಗ್ ಇಯರ್ ಆ್ಯಂಡ್ ದೇರ್, ಅವಳು ಅಲ್ಲಿ ಇಲ್ಲಿ ಕಳೆದಂತಹ ಸಮಯವನ್ನು, ಅದ್ಭುತ ಸಮಯವನ್ನು, ಆ್ಯಂಡ್ ಎಟ್ ಶಿ ಕಾಂಟ್ ಸ್ಟ್ರೇ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರ್ತಾಳೆ, ಅಲ್ಲಿ ಇಲ್ಲಿ ಅದ್ಭುತ ಕ್ಷಣಗಳನ್ನು ಕಳೀತಾಳೆ. ಆ್ಯಂಡ್ ಎಟ್ ಶಿ ಕೆನಾಟ್ ಸ್ಟ್ರೇ, ಅವಳು ದಾರಿ ತಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನಾವು ದನಗಳನ್ನು, ಹಸುಗಳನ್ನು, ಕರುಗಳನ್ನು ಬಿಟ್ಬಿಡ್ತಾರೆ ರೋಡ್ಗೆ ಅಥವಾ ಒಂದು ಗದ್ದೆಗೆ ಬಿಟ್ಬಿಡ್ತಾರೆ, ಆಗ ಅದು ಎಲ್ಲೂ ದಾರಿ ತಪ್ಪದೇನೆ ಅದು ಮನೆಗೇ ಕರೆಕ್ಟಾಗಿ ಬರುತ್ತೆ. ನಿಮ್ಮ ಮನೇಲೂ ಸಹ ಹಸು ಇದ್ದರೆ ನಿಮಗೂ ಗೊತ್ತಾಗುತ್ತೆ ಅಲ್ವಾ ಮಕ್ಕಳೇ. ಶಿ ವಂಡರ್ಸ್ ಲೋವಿಂಗ್ ಇಯರ್ ಆ್ಯಂಡ್ ದೇರ್, ಅವಳು ಇಲ್ಲಿ ಅಲ್ಲಿ ಸುತ್ಕೊಂಡು ಬರ್ತಾಳೆ. ಆ್ಯಂಡ್ ಎಟ್ ಶಿ ಕೆನಾಟ್ ಸ್ಟೇ, ಆ್ಯಂಡ್ ಎಟ್ ಶಿ ಕೆನಾಟ್ ಸ್ಟೇ, ಆದರೆ ಶಿ ಕೆನಾಟ್ ಸ್ಟ್ರೇ ಅಂದರೆ ಅವಳು ದಾರಿ ತಪ್ಪಲ್ಲ, ಕರೆಕ್ಟಾಗಿ ಅವಳು ಮನೆಗೇ ಬರ್ತಾಳೆ, ಅವಳು ದಾರಿ ತಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಎಟ್ ಶಿ ಕೆನಾಟ್ ಸ್ಟ್ರೇ, ಅವಳು ದಾರಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆಲ್ ಇನ್ ದ ಪ್ಲೆಸೆಂಟ್ ಓಪನ್ ಏರ್, ಆಲ್ ಇನ್ ದ ಪ್ಲೆಸೆಂಟ್ ಓಪನ್ ಏರ್, ಎಲ್ಲ ತಂಗಾಳಿ, ಆಹ್ಲಾದಕರವಾದಂತಹ ತಂಗಾಳಿಯಲ್ಲಿ, ದ ಪ್ಲೆಸೆಂಟ್ ಲೈಟ್ ಆಫ್ ಡೇ, ಅದು ದಿನದ ಬೆಳಕಿನಲ್ಲಿ ಅವಳು ಸುತ್ತಾಡಿಕೊಂಡು ಎಲ್ಲ ಕಡೆನೂ ಬರ್ತಾಳೆ. ಬಟ್ ಶಿ ಕೆನಾಟ್ ಸ್ಟ್ರೇ, ಅವಳು ದಾರಿ ತಪ್ಪಲ್ಲ, ಅವಳು ಇಲ್ಲಿ ಅಲ್ಲಿ ಅದ್ಭುತ ಕ್ಷಣಗಳನ್ನು, ಅದ್ಭುತ ಸಮಯವನ್ನು ಕಳೀತಾಳೆ. ಆ್ಯಂಡ್ ಎಟ್ ಶಿ ಕೆನಾಟ್ ಸ್ಟ್ರೇ, ಆದರೆ ಅವಳು ದಾರಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆಲ್ ಇನ್ ದ ಪ್ಲೆಸೆಂಟ್ ಓಪನ್ ಏರ್, ಅವಳು ತಂಗಾಳಿ ಅಂತ, ಪ್ಲೆಸೆಂಟ್ ಏರ್ ಅಂದರೆ ತಂಗಾಳಿ, ಆಹ್ಲಾದಕರವಾದಂತಹ ಗಾಳಿಯಲ್ಲಿ ಅವಳು ದ ಪ್ಲೆಸೆಂಟ್ ಲೈಟ್ ಆಫ್ ದ ಡೇ, ಆ ದಿನದ ಬೆಳಕಿನಲ್ಲಿ ಅವಳು ಸಮಯವನ್ನು ಕಳೀತಾಳೆ, ಅಲ್ಲಿ ಇಲ್ಲಿ ಓಡಾಡ್ತಾಳೆ. ಬಟ್ ಶಿ ಕೆನಾಟ್ ಸ್ಟ್ರೇ, ಆದರೆ ಅವಳು ದಾರಿ ತಪ್ಪಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸಸ್, ಮತ್ತು ಅವಳು ಹೋಗ್ತಾ ಇರುವಾಗ ಎಲ್ಲ ಗಾಳಿ ಬೀಸ್ತದೆ, ವಿಂಡ್ ಅಂದರೆ ಜೋರಾಗಿ ಗಾಳಿನೂ ಸಹ ಬೀಸ್ತದೆ. ಆ್ಯಂಡ್ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್, ಹಾಗೆಯೇ ಅವಳು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಎಲ್ಲ ರೀತಿಯಾದಂತಹ ಗಾಳಿನೂ ಬೀಸ್ತದೆ. ಆ್ಯಂಡ್ ಬ್ಲೋವನ್ ಅಂದರೆ ಬೀಸೋದು, ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್, ಅವಳು ಹಾದು ಹೋಗುವಾಗ ಆ ಕವು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಬ್ಲೋವನ್ ಬೈ ಆಲ್ ದ ವಿಂಡ್ಸ್, ಎಲ್ಲ ರೀತಿಯಾದಂತಹ ಗಾಳಿನೂ ಬೀಸುತ್ತೆ. ಆ್ಯಂಡ್ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್ ಆ್ಯಂಡ್ ವೆಟ್ ವಿತ್ ಆಲ್ ದ ಶವರ್ಸ್, ಹಾಗೆಯೇ ಅವಳು ಮಳೆಯಲ್ಲಿ ನಡ್ಕೋಗ್ತಾ ಇದ್ರು ಬೇಕಾದ್ರೂ ಕೂಡ ಮಳೆಯಲ್ಲಿನೂ ಸಹ ಮಳೆಯಿಂದ ತೇವಾಗಿರುವಂತಹ ಹುಲ್ಲಿನ ಮೇಲೂ ಕೂಡ ಅವಳು ಹುಲ್ಲಿನ ನಡುವೆಯೂ ಸಹ ಅವಳು ನಡೀತಾಳೆ. ಆ್ಯಂಡ್ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್, ಅವಳು ನಡೆದೋಗ್ತಾ ಇರಬೇಕಾದ್ರೆ ಗಾಳಿ ಜೋರಾದಂತಹ, ಬ್ಲೋವನ್ ಬೈ ಆಲ್ ದ ವಿಂಡ್ಸು ಜೋರಾಗಿ ಗಾಳಿ ಬೀಸಿದ್ರೂ ಕೂಡ ಅವಳು ನಡ್ಕೊಂಡು ಹೋಗ್ತಾಳೆ. ಆ್ಯಂಡ್ ವೆಟ್ ವಿತ್ ಆಲ್ ದ ಶೋವರ್ಸ್, ಮಳೆಯ ತೇವಾಂಶದಲ್ಲೂ ಸಹ ಅವಳು ನಡ್ಕೊಂಡು ಹೋಗ್ತಾಳೆ. ಶಿ ವಾಕ್ಸ್ ಅಮಾಂಗ್ ಮೀಡೋ ಗ್ರಾಸ್ ಅಂದರೆ ಮಳೆಯಿಂದ ತೇವಾಗಿರುವಂತಹ ಹುಲ್ಲು, ಮಳೆ ಬಿದ್ದಾಗ ಗ್ರಾಸ್ ಅಂದರೆ ಹುಲ್ಲು ತೇವಾಂಶ ಆಗಿರುತ್ತೆ. ಶಿ ವಾಕ್ಸ್ ಅಮಾಂಗ್ ದ ಮೀಡೋಸ್ ಗ್ರಾಸ್, ಅವಳು ತೇವಾಂಶದ ಹುಲ್ಲಿನ ಮಧ್ಯದಲ್ಲೂ ಸಹ ನಡ್ಕೊಂಡು ಹೋಗ್ತಾಳೆ. ಆ್ಯಂಡ್ ಈಟ್ಸ್ ದ ಮೀಡೋಸ್ ಫ್ಲವರ್ಸ್, ಹಾಗೆಯೇ ಆ ಮಳೆಯಿಂದ ನೆನೆದಿರುವಂತಹ ಆ ಹುಲ್ಲಿನ ಹೂಗಳನ್ನು ಸಹ ಅವಳು ತಿಂತಾಳೆ. ಆ್ಯಂಡ್ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್, ಅವಳು ಜೋರಾಗಿ ಗಾಳಿ ಬೀಸ್ತಾ ಇದ್ರೂ ಸಹ ಬ್ಲೋವನ್ ಬೈ ಆಲ್ ದ ವಿಂಡ್ಸ್ ದಟ್ ಪಾಸ್, ಜೋರಾಗಿ ಗಾಳಿ ಬೀಸ್ತಾ ಇದ್ರೂ ಅದ್ರ ಮಧ್ಯೆನೂ ನಡ್ಕೊಂಡು ಹೋಗ್ತಾಳೆ. ಆ್ಯಂಡ್ ವೆಟ್ ವಿತ್ ಆಲ್ ದ ಶೋವರ್ಸ್, ಮಳೆಯಿಂದನೂ ಸಹ ಅವಳು ನೆನಿತಾಳೆ. ಆ್ಯಂಡ್ ಶಿ ವಾಕ್ಸ್ ಅಮಾಂಗ್ ದ ಮೀಡೋಸ್ ಗ್ರಾಸ್, ಆ್ಯಂಡ್ ಶಿ ವಾಕ್ಸ್ ಅಮಾಂಗ್ ದ ಮೀಡೋಸ್ ಗ್ರಾಸ್, ಮಳೆಯಿಂದ ನೆನೆದು ಇರುವಂತಹ ಹುಲ್ಲಿನ ಮಧ್ಯದಲ್ಲೂ, ಮೀಡೋಸ್ ಅಂತಂದರೆ ತೇವಾಂಶ ಆಗಿರುವಂತಹ ಹುಲ್ಲುಗಳು, ಆ ಹುಲ್ಲಿನ ಮಧ್ಯದಲ್ಲೂ ಸಹ ಆಕೆ ನಡೀತಾಳೆ. ಆ್ಯಂಡ್ ಈಟ್ಸ್ ದ ಮೀಡೋಸ್ ಫ್ಲವರ್ಸ್, ಆಮೇಲೆ ಮಳೆಯಿಂದ ತೇವವಾಗಿರುವಂತಹ ಆ ಹೂಗಳನ್ನು ಅವಳು ತಿಂತಾಳೆ, ಹುಲ್ಲಿನ ಹೂವನ್ನು ಸಹ ಅವಳು ತಿಂತಾಳೆ. ಅವಳು ಅಂತಂದರೆ ಇಲ್ಲಿ
cow. I hope you understood the poem, The Friendly Cow. ನಾನು ನೆನೆಸ್ತೀನಿ ನಿಮಗೆ ಈ ಪದ್ಯ ಅರ್ಥ ಆಗಿದೆ ಅಂತ. Once again, I will read the poem, The Friendly Cow. The friendly cow, all red and white, I love with all my heart. She gives me cream with all her might, to eat with apple cart. She wanders loving here and there, and yet she cannot stray. All in the pleasant open air, the pleasant light of day, and blown by all the winds that pass, and wet with all showers. She walks among the meadow grass, and eats the meadow flowers. Written by Robert Louis Stevenson. Okay children, you also by heart and memorize the poem children. ಈ ಪದ್ಯನ ನೀವು ಸಹ ಬರೀರಿ ಮತ್ತು ಕಲಿರಿ. ಥ್ಯಾಂಕ್ ಯು.